ಲತೆಗಿನಾದ ದ್ರೌಪದಿ ಕಾಯ್ದ ಕೋಳಲ್ನಾಡೈ ವಾಸುದೇವ ಎಂದು ಕರೆಯುವ ಇವರ ಅಮ್ಮ ಮಮತೆಯಿಂದ ಕರೆಯುವುದು ಹಾಗೆ ಮಮತೆಯಿಂದ ಕರೆಯುವ ಹಾಗೆ ವಾಸುದೇವ. ಅಷ್ಟೇ ಅಲ್ಲ, ಒಬ್ಬೊಬ್ಬರು ಒಂದೊಂದು ಊರಲ್ಲಿ ಒಂದೊಂದು ಹೆಸರಿಂದ ಇವರನ್ನು ಕರೀತಾ ಇದ್ದಾರೆ. ಈಗ ಇರುವುದು ವಿಷಯ ಅಲ್ಲ, ಹೋದಲ್ಲ ಒಂದೊಂದು ಹೆಸರು ಯಾಕೆ ಏನು ಸಾಲ ಮಾಡಲಿಲ್ಲ ನಾನ್ ಕೇಳಲಿಲ್ಲಪ್ಪ. ಕೇಳೋದು ಅರ್ಥ ಆಗ್ತದೆ. ಸಾಲ ಒಂದೇ ಜಾಗೆಯಲ್ಲಿ ಮಾಡಿದ್ದು, ಬೇರೆ ಮಾಡುವುದಿಲ್ಲ. ಅಂದ್ರೆ ಅಷ್ಟೇ ಹೆಸರುಂಟು ಇವರಿಗೆ. ಅಷ್ಟು ಜನ ಭಕ್ತರಿದ್ದಾರೆ ಇವರ ಹಿಂದೆ. ನೋಡ್ಲಿಕ್ಕೆ ಹೀಗೆ ಮಾತ್ರ. ಈಗ ಅಷ್ಟು ಜನ ಭಕ್ತರು ನನಗಿದ್ದಾರೆ ನೋಡ, ನಿನ್ನ ಭಕ್ತರಿಗೆ ನೀನೊಂದು ಹೇಳು. ಹಾಗಲ್ಲ, ಅವ್ರು ಅಷ್ಟು ಮಂದಿ ಕರೀತಾರೆ ಅಂತೇಳಿ. ವೇದ ಪುರುಷನ ಸುತನ ಸಹೋದರನ ಮೊಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನ ತುಳನ ಭುಜಬಲದಿ ಕಾದಿ ಗೆಲಿದ ನನ್ನ ನವ್ವೆಯ ನಾದಿನಿಯ ಜಠರನ ಜನಿಸಿದ ಆದಿಮೂರ್ತಿ ಅಂತ ಇವನು ಕೊಂಡಾಡ್ತಾ ಇದ್ರೆ. ಅಷ್ಟೇ ಅಲ್ಲ, ಲೀಲಾ ಲೋಲ ಗೋಪಾಲ ಮಾಯಾಲೋಲ ಮುರಳಿಲೋಲ ವೇಣುಗೋಪಾಲ ಸಾಮಗಾನ ವಿಲೋಲ ರಾಧಾಲೋಲ ವನಮಾಲ ಸಾಮಾಂಗಲಾಂಗ ಯಜ್ಞಾಂಗ ಕರುಣಾಪಾಂಗ ಪಾದೋಕಿಲಂಗ ಕಾಂತಾಂತರಂಗ ಗೋಪಿ ಹೃದಯ ಪ್ರೇಮಾಂತರಂಗ ದುರ್ಮದ ಭಂಗ ಶರಣಜನ ಬಹುಭಂಗ ಶರಣಜನಯ್ಯ ವಟಪತ್ರ ಶಯ್ಯ ಸಾಧುಜನ ಸಹಾಯ ಸುರಮುನಿ ಸೇವ್ಯ ಅಜಭಾವ ವಂದ್ಯ ವಿಮಲ ವಿಠಲ ಸಲಿಲ ಸುಶೀಲ ನಿತ್ಯ ನಿರ್ಮಲ ಅಜಿತ ಅಮಿತ ಶ್ರೀನಾಥ ಲೋಕನಾಥ ಜಗನ್ನಾಥ ಗಂಗಾಪಿತ ರತಿ ಪತಿಪಿತ ತ್ರಿಭುವನ ವಂದಿತ ನಾರದ ಸನ್ನುತ ದೀಪ್ತಿ ಪ್ರತಾಪ ಧರ್ಮರಗ ರೂಪ ಶ್ರೀಹರಿ ಶೌರಿ ಉದಾರಿ ಮುರಾರಿ ನರಾರಿ ಭುಜನಾರಿ ಧನುಜಾರಿ ಶ್ರೀಧಾರಿ ಪೀತಾಂಬರಧಾರಿ ಮಧುಕೈಟಪಾರಿ ಭೋಭಯಾರಿ ಶ್ರೀಪತಿ ಗೋಪತಿ ಯದುಪತಿ ಮಹಿಪತಿ ರಘುಪತಿ ಸೀತಾಪತಿ ರಮಾಪತಿ ಕೈವಲ್ಯಪತಿ ಇಂದಿರಾಪತಿ ಮೇದಿನಿಪತಿ ಮಾಯಾಪತಿ ನಿಖಿಲ ಜಗತ್ಪತಿ ಸುಪ್ರೇಮಮೂರ್ತಿ ಶ್ರುತಕೀರ್ತಿ ಸಂಸ್ಕೃತಕೀರ್ತಿ ಸುನಾಭ ಪದ್ಮನಾಭ ಅಂಬುಜನಾಭ ಶ್ರೀವಲ್ಲಭ ಮಧುವಲ್ಲಭ ಕೋಟಿ ಸೂರ್ಯ ಸಮಪ್ರಭ ಜಗದೇಕನಾಥ ಸಕಲ ಸತ್ಯ ಪುಂಡರೀಕಾಕ್ಷ ಪಾಂಡವಪಕ್ಷ ಲಕ್ಷ್ಮೀವೃಕ್ಷ ಅರವಿಂದಾಕ್ಷ ನಳಿನಾಕ್ಷ ಅಂಬುದಳಾಕ್ಷ ವಿನೂತ ವಿರೂಪಾಕ್ಷ ವಿಶಾಲಾಕ್ಷ ನೀರಜಾಕ್ಷ ಇಂದಿರೇಶ ಸುಂದರೇಶ ಅವಿನಾಶ ವಿನಕುಲೇಶ ಯಜ್ಞೇಶ ರೂಪೇಶ ವರದೇಶ ಪಂಡರೀಶ ಕಮಲೇಶ ಅಮರೇಶ ದೇವೇಶ ವಿಕುಂಠೇಶ ಕೃಷ್ಣ ವಾಸುದೇವ ಮುಕುಂದ ಮುರಹರಿ ಪದ್ಮನಾಭ ಪಂಕಜವಲ್ಲಭ ಗರುಡಧ್ವಜ ನೀಲಾಂಬರ ಲಕ್ಷ್ಮೀಪತಿ ರಮಾರಮಣ ಕೋದಂಡರಾಮ ಶ್ರೀರಾಮಚಂದ್ರ ಶಂಕ ಚಕ್ರಧರ ಗರುಡವಾಹನ ನರಸಿಂಹ ರೂಪ ಹತ್ತು ತನಂತ ಕೇಶವ ಹರಿಸುನ ಋಷಿಕೇಶ ನಾರಾಯಣ ನಿಗಮ ವಂದ್ಯನೆ ನಿಗಮ ದೂರನೆ ನಿರ್ವಿಕಲ್ಪನೆ ನಿರ್ಲೇಪನೆ ಖಗ ಗಮನ ಕಮನೀಯ ಸಂಖ್ಯದಳನೇನ ಹರೇ ಗೋವಿಂದ ಅನ್ನಿ ಗೋವಿಂದ. ಮಾನವ ಜನ್ಮವನ್ನು ಕೊಟ್ಟ ದೇವರು ಕೊಟ್ಟ, ಅದರೊಳಗೊಂದು ಸಣ್ಣ ನಾಲಿಗೆಯನ್ನಿಟ್ಟ ಗೋವಿಂದ ಅಂತ ಹೇಳಿದ್ರೆ ನಿಮ್ಮ ನಾಲಿಗೆ ದೇವರು ಪ್ರಯೋಜನ. ಹೇಳಿ ಗೋವಿಂದ ಅನ್ನಿ ಗೋವಿಂದ, ಶ್ರೀಮದ್ ರಮಾರಮಣ ಗೋವಿಂದ. ಇಷ್ಟರವರೆಗೆ ತಿಳಿದೋ ತಿಳಿಯದೆ ಬದುಕಿನಲ್ಲಿ ಮಾಡಿದ ಪಾಪದ ಲೇಪವನ್ನು ಎಲ್ಲರೂ ತೊಳ್ಕೊಂಡು ನಿವಾರಣೆ ಆಯ್ತು. ಒಂದು ದಿವಸದ ಪಾಪ ನಿವಾರಣೆ ಆಯ್ತು. ಒಂದು ದಿವಸದಲ್ವ, ಇಲ್ಲಿವರೆಗೆ ನಾಳೆ ಹೊಸ ಬರವಣಿಗೆ ತಯಾರಾದ್ರು. ಅವ ಗೋವಿಂದ ಅಂತ ಹೇಳುವಾಗ ಹೀಗೆ ಮಾಡಿದ ಏನು ಅರ್ಥ ಆಯ್ತಾ? ಶೂನ್ಯ ಅಂತ. ಶೂನ್ಯ ಎಂಬುದು ಅದರ ಅರ್ಥ ಅಲ್ಲ. ಗೋವಿಂದ ಎನ್ನುವಂತ ಒಂದು ನಾಮದ ಒಳಗೆ ಇಷ್ಟೂ ನಾಮಗಳು ಅಡಕವಾಗಿದೆ ಎನ್ನುವುದು ಅಷ್ಟೇ ಸತ್ಯ. ಇಷ್ಟೂ ನಾಮವನ್ನು ಉಚ್ಚರಿಸುವುದಕ್ಕೆ ಸಾಧ್ಯ ಇಲ್ಲದೆ ಇದ್ದವರು ಭಕ್ತಿಯಿಂದ ಗೋವಿಂದ ಎನ್ನುವಂತಹ ಒಂದು ನಾಮವನ್ನು ಉಚ್ಚರಿಸಿದ್ದಲ್ಲಿ ಇಷ್ಟೂ ನಾಮವನ್ನು ಉಚ್ಚರಿಸಿದಂತಹ ಪುಣ್ಯದ ಫಲ ಪ್ರಾಪ್ತಿಯಾಗ್ತದೆ ಎನ್ನುವುದು ಅಷ್ಟೇ ಸತ್ಯ. ಅದಕ್ಕೆ ಎಷ್ಟು ಪುಣ್ಯದ ಫಲ ಪ್ರಾಪ್ತಿ ಅಂತ ಹೇಳಿದ್ರೆ